ಅಣ್ಣ ಅತ್ತಿಗೆ ಯಾಕೋ ತಮ್ಮ ಎಷ್ಟು ತಡವಡಿಸಿ ಮಾತಾಡ್ತಾ ಇದೀಯಾ? ಎಲ್ಲಿಂದ ಬಂದೆ? ಯಾಕೆ? ಏನಿಲ್ಲ ಅಣ್ಣ, ನಿಮಗೆ ಒಂದು ಸಂತೋಷದ ವಿಷಯ ಹೇಳಬೇಕಾಗಿದೆ ಅಷ್ಟೇ. ಅದೇನು ಅಂತ ಹೇಳ್ಬಾರ್ದೆ? ಏನ್ ಮಾಡಿದನ? ಮತ್ತೆ ಯಾವ್ದಾದ್ರು ಹುಡುಗಿನ ಪ್ರೀತಿ ಮಾಡಿದ್ಯೋ ಏನು? ಏನಿಲ್ಲಮ್ಮ, ನನ್ನ ಮದುವೆ ವಿಷಯ ಈಗಿಲ್ಲ. ನನ್ನ ಆಸೆ ಆಕಾಂಕ್ಷೆಗಳು ಬಾಳಿದ್ದಾವೆ, ಅವೆಲ್ಲ ಮುಗಿದ ನಂತರ ನನ್ನ ಮದುವೆಯ ವಿಷಯ. ಮತ್ಯಾವ ವಿಷಯ ತಮ್ಮ ಹಾಗಾದ್ರೆ? ಏನಿಲ್ಲಣ್ಣ, ಮೊನ್ನೆ ನಡೆದ ಪಕ್ಷ ಸಭೆಯಲ್ಲಿ ಶಾಸಕರೊಂದಿಗೆ ಮಾತಾಡಿ ಒಂದು ವಿಷಯಕ್ಕೆ ಬಂದಿದ್ದಾರೆ ಅಷ್ಟೇ. ಮತ್ತೆ ಯಾವುದಾದರೂ ರಾಜಕೀಯ ವಿಷಯವಿದ್ದರೆ ಎನ್ನ ಮನೆಯ ಹತ್ತಿರ ಕೂಡ ಸುಳಿಯುವ ಹಾಗಿಲ್ಲ ತಮ್ಮ. ಅದು ರಾಜಕೀಯ ವಿಷಯವಲ್ಲಣ್ಣ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಒಂದು ಶಾಲೆಯನ್ನು ತೆರೆಯಬೇಕಾಗಿದೆ ಅಷ್ಟೇ. ಇದು ಎಂತ ನಿರ್ಧಾರವೋ ತಮ್ಮ? ಈಗಾಗಲೇ ಈ ಊರ ಗೌಡ ಒಂದು ಸಂಸ್ಥೆಯನ್ನು ನಡೆಸುತ್ತಿದ್ದಾನೆ. ಅವನನ್ನು ಎದುರು ಹಾಕಿಕೊಂಡು ನಾವು ಮತ್ತೊಂದು ಸಂಸ್ಥೆ ನಡೆಸುವುದಂದರೆ ಹೇಗೆ? ಈಗ ನೀನು ಶಾಲೆ ಬಿಟ್ಟು 5 ವರ್ಷವಾಯಿತು. ಅನುಮಾನ ಬೇಡಣ್ಣ, ನಾನು ಎಷ್ಟೇ ಒಳ್ಳೆ ಎಂದರು ನಮ್ಮ ಶಾಸಕರು ಕೇಳಲಿಲ್ಲ. ನಿಮ್ಮಣ್ಣನನ್ನು ಕರೆದು ಹೇಳ್ತೇವೆ ಎಂದು ಆ ಸಭೆಯಲ್ಲಿ ನನಗೆ ಹೂಮಾಲೆ ಹಾಕೇ ಬಿಟ್ಟರಣ್ಣ. ದೇವರೇ ವೀರಭದ್ರೇಶ್ವರ, ಇನ್ನೇನು ಮಾಡುದು? ಇರಲಿ ತಮ್ಮ, ನೀನು ಈಗ ಶಾಲೆ ಬಿಟ್ಟು 5 ವರ್ಷ ಆಯಿತು. ಹೊಲ ಮನೆ ಕೆಲಸ ಅಂತ ನಿಂತಿರುವೆ. ಈ ಕೃಷಿ ಕೆಲಸವನ್ನೆಲ್ಲ ಕೈ ಬಿಟ್ಟು ಶಾಲೆ ನಡೆಸುವುದಂದ್ರೆ ಹೇಗೆ ತಮ್ಮ? ನನಗೇಕೋ ಭಯವಾದಂತಾಗ್ತಾ ಇದೆ. ಅಣ್ಣ, ಆ ಭಯದ ಭೀತಿಯನ್ನು ಹರಿದಾಕು, ಅದಕ್ಕೆ ನಾನಿದ್ದೇನೆ. ನಮ್ಮ ಶಾಸಕರಿದ್ದಾರೆ, ನಮ್ಮ ಅಪಾರ ತಾಲೂಕು ತುಂಬಾ ನಮ್ಮ ಅಭಿಮಾನಿಗಳಿದ್ದಾರಣ್ಣ. ಬರೇ ನೀನು ಒಪ್ಪಿಗೆಯನ್ನು ಕೊಟ್ಟು ಬಿಡಣ್ಣ. ಈ ಜಿಲ್ಲೆಯಲ್ಲಿ, ಈ ಬೆಳಗಾವಿ ಜಿಲ್ಲಾದಾಗ ಈ ಒಕ್ಕುಂದೂರನ್ನು ಮಾದರಿ ಗ್ರಾಮವಾಗಿ ಮಾಡಿಬಿಡ್ತೇನಣ್ಣ. ಬರೇ ನಿಮ್ಮಿಬ್ಬರ ಒಪ್ಪಿಗೆಯನ್ನು ಕೇಳಿ ಆಶೀರ್ವಾದ ಕೇಳ್ತೀನಣ್ಣ. ಎದ್ದೇಳು ಸಹೋದರ, ಎದ್ದೇಳು. ಧೈರ್ಯ ಸರ್ವತಂ ಸಾಧನಂ ಎನ್ನುವಂತೆ ನಿನ್ನ ಧೈರ್ಯ ನಿನ್ನ ಬೆನ್ನ ಮೇಲಿರಲಿ. ಶ್ರೀ ಗುರು ಮಡಿವಾಳೇಶ್ವರನ ಆಶೀರ್ವಾದ ಸದಾ ನಿನ್ನ ಬೆನ್ನ ಮೇಲಿರಲಿ. ನೋಡು ಮೈದುನ, ನೀನು ನಡೆಯುವ ಈ ಸತ್ಯದ ಹಾದಿಯಲ್ಲಿ ಕಲ್ಲು ಮುಳ್ಳು ಅವೆಲ್ಲ ಆ ದೈವ ಕೃಪೆಯಿಂದ ಹೂವಾಗಲಿ ಅಂತ ಬೇಡಿಕೊಳ್ಳುತ್ತೇನೆ. ಅಷ್ಟೇ ಅಲ್ಲಪ್ಪ, ಆ ಪಾಪಿ ಗೌಡನಿಂದ ನೀನು ಹುಷಾರಾಗಿ ಜೀವನ ಮಾಡಬೇಕು. ಆಯ್ತು ಅತ್ತಿಗೆ, ನಾ ನಡೆಯುವ ಸತ್ಯದ ಹಾದಿಯಲ್ಲಿ ಆ ದುರಂಕಾರಿ ದೇವೇಗೌಡನಂತವರು ಎಷ್ಟೇ ಕುತಂತ್ರ ಮಾಡಿದರೋ ಅದಕ್ಕೆಲ್ಲ ಹೆದರುವುದಿಲ್ಲ ಈ ಕ್ರಾಂತಿವೀರ. ಬರೇ ನಿಮ್ಮಿಬ್ಬರ ಆಶೀರ್ವಾದ ಸದಾ ನನ್ನ ತಲೆಯ ಮೇಲಿದ್ದರೆ ಸಾಕು. ಅವನ ಅಹಂಕಾರ ಜಗದಲ್ಲಿ ನನ್ನ ಸತ್ಯದ ಗೂಡು ಕಟ್ಟಿ ಶಿಕ್ಷಣ ಎಂಬ ಕ್ರಾಂತಿ ಕಾಳಿಯನ್ನು ಕೂಗಿ ಅಕ್ಷರ ಧ್ಯಾನದಿಂದಲೇ ಬಡತನವೆಂಬ ಭೂತವನ್ನು ಬಡೆದೋಡಿಸಿ ಬಡವರ ರಗತದಿಂದ ಉಬ್ಬಿದ ಅವನ ದೇಹಕ್ಕೆ ಅವರಿಂದಲೇ ಅವನ ಹಣೆ ಬರವನ್ನು ಬದಲಿಸಿದಿದ್ದರೆ ನಾನು ಈ ಊರದ ಕ್ರಾಂತಿವೀರನೇ ಅಲ್ಲ, ಇದಕ್ಕೆಲ್ಲ ಗುರು ಮಡಿವಾಳೇಶ್ವರನೇ ಸಾಕ್ಷಿ. ಸಂತೋಷ ಬಾ ಸಹೋದರ, ಸಂತೋಷ. ಈ ಆನಂದದ ಕಡಲಲ್ಲಿ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಎಂಬಂತೆ ನನ್ನೊಂದಿಗೆ ಧೈರ್ಯದಿಂದ ಒಂದು ಗೀತೆ ಹಾಡೋಣ ಬಾ. ಕೂಡಿ ಬಾಳೋಣ, ಕೂಡಿ ಬಾಳೋಣ. ಕೂಡಿ ಬಾಳೋಣ
ಬಾಳೆಲ್ಲ ಒಂದಾಗಿ ಇಂದು ನಮ್ಮ ಬಾಳೆಲ್ಲ ಒಂದಾಗಿ ನಿಮೆಯೇ ವ್ಯಸನ ಹರಿಸಲು ಕಾರಣ ನಡೆಯಪ್ಪ, ಏನ್ ಹಸಿವಾಗೈತ ಇಲ್ಲ ನಿನಗೆ? ಇನ್ನೊಂದು ಹಾಡೋಣ ಅತ್ತಿಗೆ. ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೋ ಹರಿಯುವ ನೀರಲ್ಲಿ ಮುಳುಗಿ ಏಳುತ್ತ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆಯೇಕೆ ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದಾದೀಪ ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದಾದೀಪ ಅರಿತು ಬಾಳು ಜನ್ಮ ಸಾರ್ಥಕ ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ ನಮದೆಂದು ಆನಂದ ಒಂದೇ ಬಾಳಲಿ ಈ ಹೂವಿಗೆ ಆನಂದದಿಂದ ಮಂಗಲಿ ತಾಯಿಯ ಪ್ರೇಮ ತಂದೆಯ ಪ್ರೇಮ ತಾಯಿ ತಂದೆಯರ ಸ್ನೇಹ ಪ್ರೇಮವ ನಿಮ್ಮ ಕಣ್ಣಲ್ಲಿ ಎಂದು ಕಂಡು ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ ಲ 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 ಲ. ಸುಂದರವಾಗಿದೆ ಈ ರಮ್ಯವಾದ ಸ್ಥಳ. ಎತ್ತ ನೋಡಿದರತ್ರ ಹೂ ಬಳ್ಳಿಗಳ ಸಾಲು. ಮುಂಬರುವ ಆ ಕಲ್ಲನ್ನು ಆ ಕವಿ ಆ ಶಿಲ್ಪಿ ಕೂಡಿ ಎಷ್ಟೊಂದು ಸುಂದರವಾಗಿ ಕೆತ್ತಿ ಆ ಕಲೆಗೆ ಬೆಲೆ ನೀಡು ಎಂದು ಎಷ್ಟೊಂದು ಸುಂದರವಾಗಿ ಸೂಚನೆಯನ್ನು ನೀಡಿದ್ದಾನೆ. ಅದರಂತೆ ಈ ಸುಂದರ ಸರೋವರ ನೋಡ್ತಾ ಇದ್ರೆ ನನಗೂ ಕೂಡ ಹಾಡಿ ಆನಂದಿಸಬೇಕೆಂದು ಆಸೆ ಆಗಿದೆ ಅಲ್ಲ. ನೂರಾರು ಜನ್ಮದ ಗೆಳೆಯ ಸಿಂಗಾರ ಬೇನೆಯ ಪಡೆಯ ನೂರಾರು ಜನ್ಮದ ಗೆಳೆಯ ಸಿಂಗಾರ ಬೇನೆಯ ಒಡೆಯ ನೀನೆ ಚಂದವೋ ನಿನ್ನಂತ ಚಂದವೋ ಅಂತರಂಗ ತುಂಬಿಕೊಂಡ ಮಾತು ಚಂದವೋ ನೀನೆ ಚಂದವೋ ನಿನ್ನಂತ ಚಂದವೋ ಅಂತರಂಗ ತುಂಬಿಕೊಂಡ ಮಾತು ಚಂದವೋ ನೂರಾರು ಜನ್ಮದ ಗೆಳೆಯ ಸಿಂಗಾರ ಬೇನೆಯ ಒಡೆಯ
ಬಾತ್ ಹೈ, ಇದು ಯಾರ ತೋಟದಲ್ಲಿ ಅರಳಿದ ಹೂವು? ಬಯಲೇಕೆ ನಟಿಸುವಾಗ ಇವಳ ಹಾಡಿದ ಶ್ರೀಕಂಠ ಕೇಳಿ ಇವಳ ಒಂದಿಗೆ ಬೆರಿಬೇಕನ್ನೋ ಆಶೆ ಆಯ್ತು. ಓಹೋ, ಇವಳು ರಾಧಿಕಾ, ಗೌಡರ ತಂಗಿ ರಂಬೆ. ಇದೊಂದು ಒಳ್ಳೆಯ ಸಮಯ. ರಾಧಿಕಾ, ಓಹೋ, ಯಾರವರು? ನಾನೇ ನಿಮ್ಮಣ್ಣನ ಸಂಸ್ಥಾ ಆಸ್ತಿ ಮ್ಯಾನೇಜಿಂಗ್ ಡೈರೆಕ್ಟರ್ ಅರ್ಥಾತ್ ಹೊಸ ಬಿಸಿನೆಸ್ ಪಾರ್ಟ್ನರ್ ಗಜರಾಜ. ಓಹೋ, ನಮ್ಮ ಫ್ಯಾಕ್ಟ್ರಿ MD. ತಮ್ಗೆ ತುಂಬಾ ಥ್ಯಾಂಕ್ಸ್. ನನ್ಗೆ ದಾರಿ ಬಿಡಿ, ನಾನು ಹೋಗ್ಬೇಕು. ನಿಲ್ಲು ರಾಧಿಕಾ, ನಿಲ್ಲು. ನೀ ನಡೆದಾಡು ಅಡ್ಡ ದಾರಿ ತಪ್ಪಿಸಿ ನಿನ್ನ ಬಾಳಿಗೊಂದು ಹೊಸ ದಾರಿ ತೋರಿಸಲು ಧಾವಿಸಿ ಬಂದಿದ್ದೇನೆ. ಬಂದಿದ್ದಾಯ್ತಲ್ಲ, ತಾವಿನ್ನು ಹೊಟ್ಟು ಹೋಗ್ಬಹುದು. ಬಂದು ನಾನೇ ಹಾಗೆ ಹೊರಟು ಹೋಗಲು ಬಂದಿಲ್ಲ ರಾಧಿಕಾ. ನನ್ನ ಪ್ರೇಮ ಮಂದಿರದಲ್ಲಿ ನಿನ್ನ ಮಣ್ಣುಮತಿಯಾಗಿ ಉಳಿಸಲು ಬಂದಿದ್ದೇನೆ. ನಕ್ಷತ್ರಗಳಂತ ಹೊಳೆಯುತ್ತಿರುವ ಪಳಪಳ್ಳ ಹೊಳೆಯುತ್ತಿರುವ ನಿನ್ನ ಯೌವನ ಗರಿ ಬೆಚ್ಚಿ ನನ್ನೊಂದಿಗೆ ನಿನ್ನ ಪ್ರೇಮ ಸುಖ ಹೊಂದು ಬಾ. ಆಮೇಲೆ ನಿನ್ನ ಕೈ ಹಿಡಿದು ಒಯ್ಯುವ ಸುರದೇವನ ಸ್ಥಾನಕ್ಕೆ. ಸರಿಯಾ ಚಚ್ಚಾಂಡಾಲ, ಪರಸ್ತ್ರೀ ಹೆಣ್ಣು ಮಕ್ಕಳೆಂದ್ರೆ ನಿಮ್ಮಂತ ಕಾಮುಕರ ಕೈ ವಶ ಅಂತ ತಿಳಿದುಕೊಂಡಿದ್ದೇನು? ಹಿಂದೆ ಸೀತಾದೇವಿಯನ್ನು ಕೆಣಕಿದ ಆ ದುಷ್ಟ ದುಶ್ಯಾಸನ ಗತಿ ಏನಾಯ್ತಂದ್ರೆ ಸ್ವಲ್ಪ ಚೆನ್ನಾಗಿ ನೆನಪಿಸ್ಕೋ. ದ್ರೌಪದಿಯನ್ನು ಕೆಣಕಿದ ಆ ನಾಯಿಗಳನ್ನು ಸರಿಯಾಗಿ ನೆನಪಿಸ್ಕೋ ನೀನು. ಅದರಂತೆ ನಾನು ಸಮಯ ಪ್ರಜ್ಞಾನಿ ಏನೇನಲ್ಲ. ಹಸಿದಾಗ ನಾಯಿ ಕೈಗೆ ಸಿಕ್ಕಾಗ ಬೋಸಿ ಬಿಡು ವೀರ ಚತುರ. ನಿನ್ನ ಬಾಳಲಿ ಕಂಗೊಳಿಸಬೇಕು ನಿಂಗೆ ಆಸೆ ಇದ್ದರೆ ನನ್ನ ಮಾತು ಕೇಳು. ಇಲ್ಲವಾದರೆ ಸಾಹುಕಾರನ ತಂಗಿ ಅಂತ ಕಿಕ್ಕೇರಿ ಹೋದರೆ ಸದಾ ನಿನ್ನ ಬಾಳಿನಲ್ಲಿ ಕಷ್ಟ ಎಂಬ ಕಾಲ ಕಟ್ಟಿಟ್ಟು ಬಿದ್ದು ತಿಳ್ಕೋ. ಏ ಹುಚ್ಚ, ಪ್ರೀತಿ ಎಂಬ ಅರ್ಥಕ್ಕೆ ಕಷ್ಟವೇ ಕಾರಣಭೂತ ಅಂತ ಹತ್ತರೆ ಅದು ನಿನ್ನ ಅನರ್ಥವೇ ಸರಿ. ನಿನ್ನ ಸ್ವಾರ್ಥಕ್ಕೋಸ್ಕರ ಅಮಾಯಕ ಹೆಣ್ಣಿಗೆ ಇಷ್ಟು ಜಾಸ್ತಿ ಮಾತಾಡ್ತಾ ಇದೆಯಲ್ಲ. ಈ ಸಮಾಜದಲ್ಲಿ ನೀನೊಬ್ಬ ಲುಚ್ಚ. ಅಚ್ಚ ರಾಧಿಕಾ, ಅಚ್ಚ ಮೆಚ್ಚಿದ ಅದೇ ಶಕ್ತಿಶಾಲಿಗೆ ಎಲ್ಲ ಬಲ್ಲೆಂದು ಈ ಬಿಲ್ಲಾಗೆ ಉತ್ತರಿಸಬೇಡ. ಕಸದಲ್ಲಿರೋ ಸತಿಗೆ ಈ ಕಲಿಗದಲ್ಲಿ ಪ್ರೇಮರಾಜಿ ಬಿರುದು ಪಡೆದ ಈ ಗಜ ಕೆಸರು ಮರ್ತು ಮಾತನಾಡಿದರೆ ನೀನೊಬ್ಬಳು ಈ ಸಮಾಜದಲ್ಲಿ ಕಾಲು ಜಾರದು ಎನ್ನುವಂತ ರಣ ಕಾಳಿ ಊದಿ ಬಿಡುವೆ. ಸೂರ್ಯನ ಪಟ್ಟ ಬಡದೆ ಎಬ್ಬಿಸುವೆ. ಬಾಯ್ ಮುಚ್ಚೋ ನರಹಂತಕ. ಹೆಣ್ಣು ಈ ಜಗದ ಕಣ್ಣು. ಹೆಣ್ಣು ಈ ಜಗದಲ್ಲಿ ಒಂದು ವಿಶ್ವರೂಪಿಣಿ. ಅದರಂತೆ ಹರಿಹರಿ ಬ್ರಹ್ಮಾದಿಗಳಿಗೂ ಜನ್ಮ ನೀಡಿದ್ದು ಇದೇ ಹೆಣ್ಣು. ಈ ಹೆಣ್ಣಿಂದ ತೂಗುತ್ತಿದೆ ಈ ಜಗದ ತೊಟ್ಟಿಲು. ಅಂದಾಗ ನಿಮ್ಮಂತ ನಾಯಿಗಳು ನನ್ನಂತ ಹೆಣ್ಣುಗಳಿಗೆ ಸೂಳೆ ಪಟ್ಟ ಕಟ್ಟಿ ಬಾಯಿಗೆ ಬಂದಂತೆ ಮಾತಾಡಿದ್ದಾಡಿದ್ರೆ ಯಾತು ಬಂದದಿಗೆ ಹೋಗ್ತಾರೆ ಈ ಸಮಾಜ ಹೆಣ್ಣು ಕುಲ. ಸಮಾಜ ಚಿತ್ತ ಕೊಟ್ಟು ಕೇಳು ನಿನ್ನ ಗರುತ್ತರ ಕುಲದ ಕಥೆಯನ್ನು. ತೊಳೆದು ಬಿಡುವೆ ಒಂದು ಸಲ. ನಿತ್ಯ ಪತಿಯೇ ಪರಮಾತ್ಮ ಅಂತ ಪಾದ ಪೂಜೆ ಮಾಡಿ ಬಾದುಮುನಿ ಮಾಂತ್ರಿಕ ಸಂಘ ಮಾಡೋ ಹೆಣ್ಣು ಎಷ್ಟಲ್ಲ ನಿನ್ನ ಆ ಸಮಾಜದಲ್ಲಿ. ರೂಢಿಗಳು ಅಣ್ಣ ತಂಗಿ ಅಂತ ನಟಿಸಿ ಮದುವೆಯಾಗದ 3 ತಿಂಗಳ ಗರ್ಭಿಣಿಯಾದ ಹೆಣ್ಣು ಮಕ್ಕಳು ಎಷ್ಟಲ್ಲ ನಿನ್ನ ಈ ಆ ಸಮಾಜದಲ್ಲಿ. ಹರಿದ ಉರಿಪಿನಲ್ಲಿ ಹಲವಾರು ಜನರ ಸಂಘ ಮಾಡಿ ಮಾಂಗಲ್ಯದ ಒಡತಿ ಆಗಿ ಲಿಂಗರ ಶರಣರ ಕೈ ಹಿಡಿದು ಕೈ ಎತ್ತಿ ಹೇಳು ಹೆಣ್ಣು ಎಷ್ಟಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಇದಕ್ಕೆ ಬೇಗನೆ ಉತ್ತರ. ಕರತಿಯರಿಗೆ ಇಷ್ಟು ಜಾಸ್ತಿ ಮಾತಾಡ್ತಿದ್ದೆ ಅಂದ್ಮೇಲೆ ನೀನು ಕರತಿಯ ಮಗ ಅಲ್ಲೋ, ನೀನೊಬ್ಬ ಜಾರನೆ ಮಗನೇ ಇರ್ಬೇಕು. ಜಾರ್ನಿ ಮಗ ಅಂತ ಜೋಡಿಸಿ ಒದ್ದಂತ ಮಾತಾಡಿದಲ್ಲ ಹೆಣ್ಣೆ. ಮುಗೀತಿನಿಲ್ಲ ಇವತ್ತು ಕಥೆ. ಕಲಧಿಕಲ ಪಾತಾಳ ತಳದಿ ನಾನೀರವೇ
ಪ್ರಬಲ ಕಾಮದ ಅಡ್ಡಿಸಿ ಬಂದ ನೀ ಯಾವಲೇ ಬಚ್ಚ ಪರಸ್ತ್ರೀಯರನ್ನು ಕಾಡುತ್ತಿರುವ ಕಾಮುಕರ ಕಣ್ಣು ಕೇಳೋ ಧಾವಿಸಿ ಬಂದ ಕ್ರಾಂತಿವೀರ. ನೋ ಸದಾ ನಮ್ಮ ಇಬ್ಬರಲ್ಲಿ ವಿರಸ ಹುಟ್ಟಿದ್ದಾರೆ ಮಾನ್ಚೋರಲೇ ಮಾನ್ಚೋರ. ಬಾಯಿ ಮುಚ್ಚೋ ಹೇಳಿ. ನಿಮ್ಮಂತವರ ಭ್ರಾಂತಿ ಬಿಡಿಸಲು ಸದಾ ಸಿದ್ಧನಾಗಿರ್ತಾನೆ ಈ ವೀರನು. ಓಂಡ ಮನೆಗೆ ದ್ರೋಹ ಬಿಗಿಯುವ ಬಂಡ ನೀನಾಗಿ ಒಳ ಹುಟ್ಟಿದಂತ ನೋಡಿದ ದೇವೇಗೌಡನ ಕಣ್ಣಲ್ಲಿ ಮಣ್ಣೆರೆಸಿ ಅವರ ತಂಗಿಯನ್ನೇ ಕೆಣಕರುವಂತ ಮಹಾಚೋರ ಅಷ್ಟೇ ಅಲ್ಲಲೇ, ಅವರ ಸಂಪತ್ತಿಗೆ ಕಣ್ಣು ಹಾಕಿ ಕುಂತ ಮಹಾಚೋರ ನೀನು. ಏ ಕ್ರಾಂತಿವೀರ, ಸದಾ ಇವರ ಸಂಪತ್ತು ಇವರ ಅಣ್ಣನ ಸಂಪತ್ತು ಆಕಾಶ ಎತ್ತಿಗೆ ಬೆಳೆಸಬೇಕಂತ ಇವರ ಮನೆಗೆ ಕಾಲಿಟ್ಟ ನನಗೆ ಮಾನ್ಚೋರ ಅಂತೀಯ ಪ್ರಬುದ್ಧ. ಈ ಪ್ರತಾಪ ಮಲ್ಲನ ಕೆಣಕಿ ನಿನ್ನ ಪ್ರಾಣ ಕಳೆದುಕೋಬೇಡ. ಸುಮ್ಮನೆ ಈ ಕುಸುಮನು ಇಲ್ಲಿಗೆ ಬಿಟ್ಟು ಸುಮ್ಮನೆ ಹೊರಟು ಹೋಗಬೇಡ. ಬಾಯಿ ಮುಚ್ಚೋ ಹೇಳಿ. ವಾಂಟಿ ಹಣ್ಣನ್ನು ನಿನ್ನಂತವರ ಕೈಯಲ್ಲಿ ಸಿಗಿಸಿ ಹೋಗಲು ಆ ಏನು ಪಳೆ ತೊಟ್ಟ ರಣ ಹೇಳಿ ಅಂತ ತಿಳಿಯ. ನನ್ನ ಪ್ರಾಣ ತೆಗಿದ್ದೇನೆನ್ನುವ ನಿನ್ನಂತವರು ಚಿಂಚವಾಗಿ ಕತ್ತರಿಸುವ ರಣಧೀರ ಇದ್ದಾನೆ. ಒಮ್ಮೆ ಈ ಗಂಡು ಎದೆ ಮೊಟ್ಟಿ ತೊಡೆ ತಟ್ಟಿ ನೆತ್ತಾರೆ ನನ್ನ ಸೌಂಡ್ಗೆ ಎಡೆ ಬ್ಯಾಟವೇ ಪುಡಿ ಪುಡಿಯಾಗಿ ಅಲ್ಲಿಂದ ಬರುವ ಚೂರೆ ನಿನ್ನಂತವರ ಎದೆಗೆ ನಾಟಿ ಹೋಗೋದು. ಬಾಳೆ ಕಾಣಿಸಾರ ಮುಂದಕ್ಕ. ಇದೊಂದು ಸಮಯ ಹೋಗಲಿ, ಇದರ ಯಾರು ಗಂಡಸು ಅಂತ ಮತ್ತೊಂದು ಕಾಲ ಬಂದೇ ಬರ್ತದೆ. ನೆನಪಿಟ್ಕೋ. ಹೋಗಲೇ ಹೋಗು, ಎಂತದಕ್ಕೆಲ್ಲ ಹೆದರುವುದಿಲ್ಲ ಈ ಕ್ರಾಂತಿವೀರ. ಏನಮ್ಮ ರಾಜ್ಕುಮಾರಿ, ಸಾಕಿದ ನಾಯಿ ಸಾಕಿದ ಹೊಡೆತೆ ಕಚ್ಚುತ್ತದೆ ಅಂದ್ರೆ ನಾನು ಎಲ್ಲಿಯೂ ಕಂಡಿರಕ್ಕಿಲ್ಲ. ಎರರಿ ಜೋಪಾನವಾಗಿ ಮನೆ ಸೇರಿ. ನಿಲ್ಲು ಪುರುಷೋತ್ತಮ. ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ್ರಿ. ನಿಮ್ಗೆ ತುಂಬಾ ಧನ್ಯವಾದಗಳು. ಅದ್ರಂತೆ ನನ್ನದೊಂದು ಮಾತನಾಡಿಸಿಕೊಡ್ತೀರಾ? ಅದೇನಂತ ಹೇಳು ರಾಜ್ಕುಮಾರಿ. ಕ್ರಾಂತಿವೀರುತ್ತಮಣೆ, ಅಂದಿನ ಸ್ಪರ್ಧೆಯಲ್ಲಿ ನೀವು ಗೆದ್ದಾಗ ನಿಮ್ಮ ಕೊರಳಿಗೆ ನಾನೇ ನನ್ನ ಕೈಯಾರೆ ಹೂಮಾಲೆ ಹಾಕಿದೆ. ಅಂದೆ ಈ ನನ್ನ ಕೈ ನಿನ್ನ ದೇಹಕ್ಕೆ ಸ್ಪರ್ಶವಾಯಿತು. ಅಲ್ಲಿಂದ ಇಲ್ಲಿಯವರೆಗೂ ನನ್ನ ಮನಸ್ಸಿನಲ್ಲಿ ನೀವು ಅಚ್ಚರಿಯಾಗಿ ಉಳ್ಕೊಂಡ್ಬಿಟ್ಟಿದ್ದೀರಾ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನೀವು ನನ್ನ ಬಾಳಿಗೆ ದಾರಿ ದೀಪವಾಗಿ ನನ್ನ ಸತಿಯನ್ನು ಸ್ವೀಕರಿಸಿಕೊಳ್ಳಿ ಅಂತ ನಿಮ್ಮ ಅಡಿ ಹಿಡಿದು ಬೇಡ್ಕೊಳ್ತೀನಿ ನಾನು. ದೇವ್ ರಾಜ್ಕುಮಾರಿ, ದೇವ್ ಏನು ಹುಚ್ಚು ಹಿಡಿದಿದೆ ನಿಮ್ಮನ್ನ ನನ್ನ ಕುಟ್ಟ ಕುಲವೈರಿ. ಈ ಸಂಬಂಧ ಕೊಡೋದಂದ್ರೆ ನಿನ್ನ ಯಾವ ನಿರ್ಧಾರ? ಪ್ಲೀಸ್, ಈ ನಿಮ್ಮ ನಿರ್ಧಾರವನ್ನು ನೀವು ಬದಲಾಯಿಸಲೇಬೇಕು. ನನಗೋಸ್ಕರ ಆದ್ರೂ ನೀವು ನನ್ನ ಸತಿ ಅಂತ ಹೇಳಲೇಬೇಕು. ಪ್ಲೀಸ್, ನನಗೋಸ್ಕರ ಹೇಳಿ. ಆಯ್ತು ರಾಣಿ, ಆಯ್ತು. ಸೂರ್ಯ ಚಂದ್ರರ ಸಾಕ್ಷಿಯಾಗಿ ನಿನ್ನನ್ನು ಸದೆ ಎಂದು ಸ್ವೀಕರಿಸುತ್ತೇನೆ. ಆದರೆ ಅನ್ನನಾಗ್ನಿಗೆ ಕಾಯೋಣ. ಈಗಂತೂ ನಡೆಯಲಿ ಗಾಂಧರ್ವ ಇವ. ಬಾ, ನನ್ನೊಂದಿಗೆ ಎದೆ ಉಬ್ಬಿ ಆಡೋಣ ಬಾ. ಆಯ್ತು ರಾಜ, ಮೆಚ್ಚಿದೆ ನಿಮ್ಮ ಉದಾರವಾದ ಗುಣಕ್ಕೆ. ಅನರ್ಘ್ಯ ರತ್ನ ಶ್ರೀರಾಮ್ ಶ್ರೀರಾಮ್. ದುಂಬಿಗೆ ರವಿ ಭೂಮಿಗೆ ನೀನೆಂದಿಗೂ ನನ್ನ ಪಾಲಿಗೆ. ದುಂಬಿಗೆ ರವಿ ಭೂಮಿಗೆ ನೀನೆಂದಿಗೂ ನನ್ನ ಪಾಲಿಗೆ. ಗಳೇ ನೀನಾದರೆ ರಂಗದ ನೂರು ಕನಸೈತಗೆ. ಸಿರಿ ನಿನ್ನ ಸಿರಿ
ಪ್ರೇಮೋತ್ಸವ ಬಾಳದಾರಿಗೆ ಪ್ರೇಮ ಗೀತೆ ಕೇಳಿಸೋಕೆ ಮೌನಿಯಂತೆ ಮಾತು ಮಾತಿಗೆ ಹೂದುಂಬಿಗೆ ರವಿ ಭೂಮಿಗೆ ನೀನೆಂದಿಗೂ ನನ್ನ ಪಾಲಿಗೆ ಹೂದುಂಬಿಗೆ ರವಿ ಭೂಮಿಗೆ ನಿನ್ನೆಂದಿಗೂ ನನ್ನ ಪಾಲಿಗೆ ಹೂದುಂಬಿಗೆ ಸ್ವರ ಈ ಹಾಡಿಗೆ ನೂರಾರು ರಾಗ ಈ ಪ್ರೀತಿಗೆ ಪ್ರೇಮ ಗೀತೆ ಕೇಳಿಸೋಕೆ ಮೌನಿಯಂತೆ ಮಾತು ಮಾತಿಗೆ ರಾಧಿಕಾ, ಆ ಗಜರಾಜ ಅರಗಾವಹವಿದ್ದಂತೆ ಅವನ ಮೇಲೆ ನಿನ್ನೊಂದು ಕಾಣ್ಯರಲ್ಲಿ ಜೋಪಾನವಾಗಿ ಮಣಿಸಿರುನೋಬ. ನಿಮ್ಮಂತ ಬಾಹುಬಲಿ ನನ್ನ ಜೊತೆ ಇರುವಾಗ ನನ್ಗೇನಾಗುತ್ತೆ? ಬನ್ನಿ ಹೋಗೋಣ. ರಾವಣ ರಾವಣ ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ. ಛೇ, ಏನು ಮಾಡಲಿ? ಹೋಗು ಹೋಗು ಕ್ರಾಂತಿವೀರ ಹೋಗು. ನಿನಗೇನು ಅರ್ಥ ಆಗೋದಿಲ್ಲ ಈ ಗಜರಾಡನ ಕಪಟ ನಾಡು ಸಂದೇಶ. ನನಗಾಗಿ ಕಾದ ಕುಳಿತ ರಾಧೆಯನ್ನು ನೀನು ಒಲಿಸಿಕೊಂಡು ಹೋದಾಗ ಅದರ ಸೇಡೆಂಬು ಇದು ಒಂದೇ ಒಂದು ಹಿಡಿವೆಯಿಂದ ಮಗಳೇ ನಿನ್ನ ಇತಿಹಾಸನೇ ಬದಲಿಸಿ ಬಿಡಿಸೋಣ. ನಿಮ್ಮ ಅಗಲಿಕೆ ಆವರಣದಲ್ಲಿ ಮತ್ತೆ ಅವಳ ಕೈ ಹಿಡಿದು ನಕ್ಕು ನೆಲೆದಿದ್ದರೆ ಈ ಗಜರಾಜನೇ ಅಲ್ಲ. ಪ್ರಕಾಶ್ ಅಣ್ಣ ಶರಣ್ ಅವರು ನನಗೆ 500 ರೂಪಾಯಿ ಕೊಟ್ಟಿರ್ತಾರೆ. ಜೀನ್ಸ್ ಸ್ಪೆಷಲ್. ಹಂದಿಯ ಕಟ್ಟುತ್ತಲಿ ಎಂತವನ ನೆನೆವೆ, ಹಂದಿಯ ಕಟ್ಟುತ್ತಲಿ ಎಂತವನ ನೆನೆವೆ, ಸಂತೋಷಿತನಾದ ಕನಪನ, ಸಂತೋಷಿತನಾದ ಕನಪನ ನೆನೆದರೆ ಬಂದಿರುವ ಕಷ್ಟ ಬಹುದೂರ, ಬಂದಿರುವ ಕಷ್ಟ
ಜೋರನ ಬಿತ್ತೇನ ಬಿಳಿಜೋಳ ಹಗೆದಾಗ ನಿಜ ಮಾತನ ಹಗೆದಾಗ ಹಗೆಜೋಳ ಈ ವರ್ಷದ ಜೋಳ ಈ ವರ್ಷದ ಜೋಳ 300 ಮಾಡಿದರು ಭೂಮಿ ತಾಯಿಗೆ ಭಪ್ಪರೆ ರೈತ ಯಾವ ತಾಯಿಗೆ ಶರಣಂದಿ ಒಗೆಯವನು ಇನ್ನೊಂದಿನಿ ಕೇಳಿ ಉಚ್ಚೆ ತಾಯಿಗೆ ಮರನಿಲ್ಲ ಶಿವನಿಗೆ ಮರುವಿಲ್ಲ ತಾಯಿಗೆ ಮರನಿಲ್ಲ ಶಿವನಿಗೆ ಮರುವಿಲ್ಲ ಭೂಮಿ ತಾಯಿಗೆ ಭೂಮಿ ತಾಯಿಗೆ ಕುಡಿ ತುಂಬಿ ಹಾಡಿದರ ಕೋಣಿ ತುಂಬೆಲ್ಲ ಬಡಿಗಾಲು ಕೋಣಿ ತುಂಬೆಲ್ಲ ಬಡಿಗಾಲು ಓ ಮಕ್ಕಳಯ್ಯ ಓ ನನ್ನ ರೈತ ಪುಟ್ಟಿರ್ದ ಪುಟ್ಟ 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 ಹಾಡಕತ್ತಿಯಲ್ಲ ಏನ್ಲೇ ಇದು ಪುಟ್ಟಿ ನೋಡಿದ ಕ್ಷಣನೇ ತಿಳ್ಕೊಬೇಕಾಗಿತ್ತ ಹುಚ್ಚಿ ಅಲ್ಲಲ್ಲಿ ಇವತ್ತು ಹೇಳ ಮಾಸೆ ಹೊಲಕ್ಕೆ ಹೋಗಿ ಚರಗ ಚಲ್ಲೋದು ಗೊತ್ತಿಲ್ಲ ಏನ ನಿನಗ ಅಲ್ಲ ಗೊತ್ತೈತು ಮರಯ್ಯ ಆದ್ರೆ ಇವತ್ತು ಯಾಕ ಚರಗ ಚಲಬೇಕು ಇದು ಗೊತ್ತಿಲ್ಲ ನನಗೆ ಊಟ ಸತ್ತಿಲ್ಲ ಸುಡಗಾಡ ಕಂಡಿಲ್ಲ ಅನ್ನೋದು ಇದಕ್ಕ ನೋಡ ಯಾಕಂದ್ರ ನೀ ಬಸರಿ ಆಗಿಲ್ಲ ನಿನಗ ಬೈಕೇ ಗೊತ್ತಿಲ್ಲ ಹಂಗಂತ ಏನ್ ನೀ ಮಾತಾಡೋದು ನಾ ಮಾತಾಡೋದು ನಿಜ ಐತೆ ಮೊದಲ ಚಿತ್ತು ಕೊಟ್ಟ ಕೇಳಿ ಹುಡುಗಿ ಚಿತ್ತು ಕೊಟ್ಟ ಕೇಳಿ ಅದೇನಂತ ಹೇಳೋ ದೋಸ್ತ ನಾನು ನೋಡೇ ಬಿಡ್ತೀನಿ ಇವತ್ತು ಉತ್ರಿ ಮಳಿ ಹಸಿಯಾಗ ಬಿಳಿಜೋಳ ಬಿತ್ತೇವೆ ಈಗ ಬೆಳಿ ದೊಡ್ಡದಾಗ ನಿಂತೈತೆ ಹಂಗಂದ್ರ ಈ ಭೂಮಿ ತಾಯಿ ಗರ್ಭವತಿ ಆಗ್ಯಾಳ ಅಂದರ್ಥ ಅದಕ್ಕೆ ನಾ ಇವತ್ತು ಎಳ್ಳ ಮಾಸಿಗೆ ಹೊಲಕ್ಕೆ ಹೋಗಿ ಎಳಗಡ ಬಾ ಎಳ್ಳು ಹಚ್ಚಿ ಸಜ್ಜಿ ರೊಟ್ಟಿ ಈ ಭೂತಾಯಿಗೆ ಬೈಕೆ ಬುತ್ತಿ ಅಂತ ಉಡಿ ತುಂಬಿ ಚರಗ ಚೆಲಿ ಬರ್ತಾವ ತಿಳಿತೀನ ನಿನಗ ಹಿಂಗೈತೆ ಇದ್ರ ಹಕ್ಕಿಕತ್ತ ಅದಕ್ಕ ನಿನಗ ತಿಳಿಬೇಕಂದ್ರ ನೀ ಲಗ್ನ ಆಗಿ ಬಸರಿ ಆಗಿ ಬೈಕಿ ಕಾಣ ಆಮೇಲೆ ಬೇಡತಿ ಹೊಲದ ನೆರಿ ಮಣ್ಣ ಹಸಿ ಉಂಚಿ ಅಣ್ಣ ತುಗೋತ್ ಕಡುವ ಬಡಿಯ ಮೊದಲ ಸೀತಿನಕ್ಕು ಅಂತ ಹುಡುಗನಿಂದ ಆಡ್ಕೊಂತ ಬಾ ಮೊದಲು ತಿಂತೀನಿ ಬಡಿಯ ಮೊದಲು ಒಂದ ಬಡಿ ಬಡಿ ಏ ತಕ್ಕೊಂಡ ನಿಂದ್ರಿ ನಿಮ್ದೇನೇ ಇದಿಲ್ಲ ತಕ್ಕೋರಿ ಹೌದಾ ಹುಡುಗಿ ದೌಡ ನೀನು ಬೈಕೆ ಬುತ್ತಿ ಬಯಸ ಈ ಸೀತಿಂದ ಸಿಹಿಯಾಗಿ ಆಡ್ಕೊಂತ ಬಾರ ಈ ಹುಡುಗನಿಂದ ಯಾರಿಗಾರ ಬೇಕಾರ ಏ ನಿನಗ್ ತಗೊಂಡ ಸಿಗುದಿಲ್ಲ ಅವ್ರು ಇಲ್ಲೇ ಅವ್ರನ್ನ ಅವ್ರು ತಿಂದಿರ್ತಾರ ನಿನಗೆ ಸಮ ತಗೊಂಬಂದನ ಅದನ್ನ ದೋಸ್ತ ನಾ ಮುಟ್ಟಿ ತಿನ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕಲ್ಲ ಅವ್ರು ಅಯ್ಯ ತಗೋ ಹೌದಾ ಏನಪ್ಪ ಯಾಕೆ ಒದರ್ಸ್ ಮುಂದೆ ಮದರಂಗಿ ಬಣ್ಣ ಮಾರಿ ಮಗ ಬುಲ್ಬುಲ್ಲ ಬಂದೈತಿ ಸ್ಟೇಜಿನಾಗ ರಾತ್ರಿ ಪೂರ ಬರತಾಳು ಕನಸಿನಾಗ ಅವಯ ವಿಶಾಲು ಬಿರುಸಿನಾಗ ಇನ್ನೊಂದ್ ಸ್ವಲ್ಪ ಎತ್ತ ಇನ್ನೊಂದ್ ಸ್ವಲ್ಪ ಎತ್ತ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಸ್ಟೇಜಿನಾಗ ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಸ್ಟೇಜಿನಾಗ ರಾತ್ರಿ ಪುರ ಬರತಾಳು ಕನಸಿನಾಗ ಅವಯ ವಿಶಾಲು ಬಿರುಸಿನಾಗ ರಾತ್ರಿ ಪುರ ಬರತಾಳು ಕನಸಿನಾಗ ಅವಯ ವಿಶಾಲು ಬಿರುಸಿನಾಗ ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಸ್ಟೇಜಿನಾಗ
ಚಂದ ಎಳ್ಳಿ ಸೊಂಟ ಕುಣಿಸ್ಯಾನ ಹಂದಿ ಹಿಡಿತೀರೇನ್ರಿ ಏನಂದೆಲ್ಲ ಹಂದಿ ಹಿಡಿತೀರೇನ್ರಿ ಸಿಕ್ಕರೆ ಇನ್ನ ಹಿಡಿತೀನಿ ನಾನು ಕಬ್ನಿ ಅಲ್ಲ ನಿಮ್ ಜೊತೆ ಮದರಂಗಿ ಬಣ್ಣ ಮಾರಿ ಮಗ ಹೇ ಬುಲ್ಬುಲ್ಲ ಬಂದೈತಿ ಸ್ಟೇಜಿನಾಗ ಮದರಂಗಿ ಬಣ್ಣ ಮಾರಿ ಮಗ ಬುಲ್ಬುಲ್ಲ ಬಂದೈತಿ ಸ್ಟೇಜಿನಾಗ ಅದೆಯ ನನ್ನ ಗೆಳೆಯ ನನ್ನ ಮರತೆಂದರೆ ಮಾಡಿದ ಪ್ರೀತಿಯಲ್ಲಿ ಮರತೆ ಎತ್ತಿ ಹಾಕೊಂಡನ ಹೋಗುವಾಗ ಮರೆಯಲ್ಲಿ ನುಡಿತೀನಿ ಸಂಧ್ಯಾಗ ಎತ್ತಿ ಹಾಕೊಂಡನ ಹೋಗುವಾಗ ಮರೆಯಲ್ಲಿ ನುಡಿತೀನಿ ಸಂಧ್ಯಾಗ ಬಿಟ್ಟು ಹೋಗಬೇಡ ಗೆಳೆಯ ಒಂದು ಸಾರಿ ನೀ ಹೇಳಿಬಿಡು ಕಾಣಬೇಡ ನೀ ಹೇಳಿಬಿಡು ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು ನಾನೇ ನಾನೇ ಕುಣಿಯುವುದು ನಾನೇ ನಾನೇ ಬರೆಯುವುದು ನಾನೇ ನಾನೇ ಕುಣಿಯುವುದು ನಾನೇ ನಾನೇ ಬರೆಯುವುದು ಸುದ್ದಿಗಿಟ್ಟ ಮಾತು ಹೇಳುವುದೇ ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ ಅಂದಾನೋ ಅದೃಷ್ಟಾನೋ ಮುಂದೆ ಕೂತಿದೆ ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ ಅಂದಾನೋ ಅದೃಷ್ಟಾನೋ ಮುಂದೆ ಕೂತಿದೆ ಬಾಗಿಲುಗ ನಿಂತ ನುಣತಾನ ಕೈ ಮಾಡಿ ನನ್ನ ಕರೆತಾನ ಇವ ನನ್ನ ಮಾವನ ಮಗನ ಇನ್ನ ಹೈಸ್ಕೂಲಿ ಹೋಗ್ತಾನ ಅತ್ತಿಗೆ ಹಾಕತೇನ ತಾಳ ನನ್ನ ನಾಯಿವ ಪಾರಿವಾಳ ಇರ ಚಂದೈತಿ ಮಾರ್ಯಾಗ ನಾಗಲ ಹೊಳ್ತಿನ ನನ್ನ ಕಾಳ ಬಾಗಿಲುಗ ನಿಂತ ನುಣತಾನ ಕೈ ಮಾಡಿ ನನ್ನ ಕರೆತಾನ ಇವ ನನ್ನ ಮಾವನ ಮಗನ ಇನ್ನ ಹೈಸ್ಕೂಲಿ ಹೋಗ್ತಾನ ಅತ್ತಿಗೆ ಹಾಕತೇನ ತಾಳ ಸಂಜಿಕ ಬರತನ ತಿಳಿಯ ಹುಡುಗಿ ಬೇಡದೆ ಬಂಗಾರ ಬಳಿಯ ಸಂಜಿಕ ಬರತನ ತಿಳಿಯ ಹುಡುಗಿ ಬೇಡದೆ ಬಂಗಾರ ಬಳಿಯ ಅಡ್ಡೆಗೆ ಹುಡುಗಿ ಚೋಮನಿ ಕಳೆಯ ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ ಶೃಂಗಾರ ಸಾಕ ಕೇಳಲೆ ಉತ್ತ ಮಳ್ಳಿ ಪಾವಳ್ಳಿ ಸಂಜಿಗೆ ಬರುತ್ತನ ತಿಳಿಯ ಹುಡುಗಿ ಬೇಡದಿ ಬಂಗಾರ ಬಳಿಯ ಅಲ್ಲೆತ್ತಿ ಮೆರಗದ ಮಳೆಯ ಹುಡುಗಿ ಹತ್ತಿದ ಚಿಮಣಿ ಕಳಿಯ ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ ಶೃಂಗಾರ ಸಾಕ ಕೇಳಲೆ ಉತ್ತ ಮಳ್ಳಿ ಪಾವಳ್ಳಿ याद में शादी या गुलबारा हंगामा ही जोर याद में शादी या गुलबारा हंगामा ही जोर आरतिया कानिल जूर ते मोर मजबूरा है बड़वी वस्त्र बंगारा बेली करवेग चंदा ने नमुना ಬಬ್ಬರ ಬಸನಿಗೆ ಹರಕವಾಡಲಿ ಕರಿಲುಂಗಿ ಬಾರಪ್ಪ ಮೊಬೈಲ್ ಮಂಗ್ಯ ಯಾರಿಗ್ಲೇ ಮಾತಾಡಿದ್ದದ ಇದು ಯಾರಿಗೆಲ್ಲೋ ದೋಸ್ತ ಬಬ್ಬರೇನು ಬಸನಿಗೆ ನಾಟಕ ಡೈಲಾಗ್ ಐತೆ ಎಲೆ ಕುರುಸಾಲೆ ಅದು ನೀನ್ನ ಕುಡ್ಕೊಂಡ್ ಬಂದಿಲ್ಲ ಅಯ್ಯೋ ಮತ್ತು ಗುಡಿಸಲೆ ಬಿಡ ಒಳಪ ಹಾಕಿ ಬುಡ್ದಲ್ಲ ಇಟ್ಟ ನಿಂದೆ ಮಂದಿ ಬೆಳಕಾಗೈತಿ ಹುಡುಗಿ ಯೋ ಯಪ್ಪ ಇನ್ನ ಸಿಗಬಾರ್ದ ಟೈಮ್ ಸಿಕ್ಕಾರ ಒಮ್ಮೆ ಅರ ಹುಡುಗಿ ಒಕ್ಕೊಂದ ದಾಗ ಸಿಗದ ಸಿಕ್ಕರ ಬಂಗಾರ ಹುಡುಗಿ ಹಳ್ಳದ ದಂಡಾಗ ಮಬ್ಬ ಹಿಡಸಿ ನನಗೀಗ ಮಬ್ಬ ಹಿಡಸಿ ನನಗೀಗ ಮುಳಗಿಸ ಬಿಡತನೀಗ ಗೌಡ ಗೌಡ ಅಯ್ಯ ಊರ ಗೌಡ ಬಿಚ್ಚ ಬ್ಯಾಡ ಬಾಲ ಗೌಡ ಗೌಡ ಅಯ್ಯ ಊರ ಗೌಡ ಬಿಚ್ಚ ಬ್ಯಾಡ ಬಾಲ ನೋಡಿ ನಕ್ಕರ ಕಿಲ ಕಿಲ ನೋಡಿ ನಕ್ಕರ ಕಿಲ ಕಿಲ ಉದತವನಿಂದ ಕಾಯಾಗಿನ ಹಲ್ಲ ಬಂಗಾರ ಸಲುವಾಗಿ ಬಂಗಾರದಂತ ಹುಡುಗನ ಕೊಂದೇನ ಬುದ್ಧಿಗಾಗಿ ಕಟ್ಟಿ ಮುರಿದಂಗ ಮಾತಾಡಿ ಬಿಟ್ಟೇನ ಬಂಗಾರ ಸಲುವಾಗಿ ಬಂಗಾರದಂತ ಹುಡುಗನ ಕೊಂದೇನ ಬುದ್ಧಿಗಾಗಿ ಕಟ್ಟಿ ಮುರಿದಂಗ ಮಾತಾಡಿ ಬಿಟ್ಟೇನ ನನ್ನ ನಿನ್ನ ಪ್ರೀತಿ ಉಳಿಲಿಲ್ಲ ಕಲಿತನಕ ನೀನೇ ಇಲ್ಲದ ಬದುಕು ಜಗದಲ್ಲಿ ನನಗಾಕ ನನ್ನ ನಿನ್ನ ಪ್ರೀತಿ ಉಳಿಲಿಲ್ಲ ಕಲಿತನಕ ನೀನೇ ಇಲ್ಲದ ಬದುಕು ಜಗದಲ್ಲಿ ನನಗ್ಯಾಕ ಅಲ್ಲೋ ಅದು ನೀ ಇಲ್ಲ ಕುಡ್ಕೊಂಡ್ ಬಂದಿಲ್ಲ ಹುಡುಗ
ಇದನ್ನ ಒಡೆದ ಹೇಳಬೇಡ ಹುಡುಗಿ. ಇವ ಮಾಡ್ಯಾವನು ನಿನ್ನ ಮನಸ್ಸು ತುಡಗ, ಈಗ ತಿನ್ಸ್ಯಾನು ನಿನ್ನ ಎಳಗಡಬ. ಇದನ್ನ ಕರೆ ಹೇಳಿ ಇದು ನೋಡತ್ಲಾತು ನನ್ನ ಮನಸ್ಸು ತುಡಗ. ಏ ಬಗಡ, ಬೇಗನೆ ಇಲ್ಲಿಂದ ಜಾಗ ಖಾಲಿ ಮಾಡ. ಯಾಕಂದ್ರೆ ನಿನ್ನ ಮೊಬೈಲ್ ಗಿರಾಕೊಳ್ಳಿ ಯಾವಿಲ್ಲ ಇಲ್ಲಿ ಯಾವಿಲ್ಲ ನಡಿಯ ತೊಡಗ ನಾ ಇಲ್ಲೇ ನಿಂದ್ರಾವಣ. ಯಾಕೆ ಹೆಂಗ ಅನ್ಸತ್ ಮೈಗೆ? ಶಾರು ಬರ್ತಾ ಬರ್ತಾ ಬಾಳ ಕಾಲ ಕೆಟ್ಟೈತಿ. ಈ ದಾರಿ ಮ್ಯಾಗ ತಲೆ ಕೆಟ್ಟ ಮಂದಿ ಬಾಳ ತಿರ್ಗಾತಾರ. ಮೊದಲು ಹೋಗು ನಡಿ ಮಡಿಗೆ ನಾವ. ಲೇ ಕರಿ ಚೀಟಿ ಕಡಿಮೆ ತಟ್ಟಿ ನೀ ಮಾಡಿದೆ ಮನಸ್ಸು ಮುರ ಬಟ್ಟಿ. ಈಗ ಕರಿ ಹೇಳಿಕೆ ತಲೆ ಮೊಟ್ಟೆ. ಏ ಹುಡುಗ ಮುಟ್ಟ ಮಾಡ ನನ್ನ ತಲೆ ಮತ್ತ ಅತಿ ಬಾರ ಹೀರವಾಂಡ ತೋರಿಸ್ತೇನೆ ಇಂಗ್ಲೆಂಡ. ಹತ್ತ ಬಾರ ಹೀರೋ ಹೊಂಡ ತೋರಿಸ್ತೀನಿ ಇಂಗ್ಲೆಂಡ. ನೀ ಅದಿಯ ಬಾಳ ಮಂಡ ನಾನಂತೂ ಜಗದ ಮಂಡ. ನೀ ಅದಿಯ ಬಾಳ ಮಂಡಿ ನಾನಂತೂ ಜಗದ ಮಂಡ. ಹತ್ತ ಬಾರ ಹೀರೋ ಹೊಂಡ ತೋರಿಸ್ತೀನಿ ಇಂಗ್ಲೆಂಡ. ನೀ ಅದಿಯ ಬಾಳ ಮಂಡಿ ನಾನಂತೂ ಜಗದ ಮಂಡ. ನೀ ಅದಿಯ ಬಾಳ ಮಂಡಿ ನಾನಂತೂ ಜಗದ ಮಂಡ. ಮುಟ್ಟ ಮಾಡಿ ನನ್ನ ತಲಿ ಅಂತ ಹೇಳಕತ್ತೀನಿ ನಾ ಮೊದ್ಲ ನಿಮಗೆ. ಶಾರು ಈಗ ಹಾಕ್ಯಾನು ಮಗ ಬಲಿ ನಿನಗ. ಆಗ್ಲೇ ಮರ್ತು ಬಿಡ್ಲಿ ಇಲ್ಲಿ ನಾ ತಿನ್ಸಿದ ರಾಜಾ ರಾಣಿ ಪಾನಕದ ಹೇಳಿ. ಈ ಹುಡ ಸಂಘ ಬಿಟ್ಟ ನನ್ನ ಕೈಯಲ್ಲಿ ನಿನ್ನ ಹೊಸ ಮನೆಗೆ ಹೋಗಿ ಕರ್ಕೊಂಡೋಗಿ ಹೊಸ ಮನೆ ಒಂದು ಕುಂದಿಸ ಹೊಸ ಒಲಿ ಮುಂದೆ ಹಾಕ್ಯ ಕೆರನು ಬಂಗಾರದ ಒಲಿ. ಅಂದ್ರೆ ನಿನ್ನ ಮನೆಯ ಬಂಗಾರ ಸಲಿ ಬರ್ತೈತೆ. ಅಷ್ಟಲ್ಲ ಹುಡುಗಿ, ನಾವು ನೀವು ಕೂಡಿ ಭಾಳ ಬಂಗಾರ ಇರ್ತದಲ್ಲ, ಅದ್ರಾಗೂ ಬಂಗಾರ ಇರ್ತೈತೆ. ಶಾರು ಇವನ ಮಾತು ನಂಬೇಡ. ಈ ಮಗ ಬಾಳ ಕಂತ್ರಿ ಮಗ ಅದ ನೀವ. ನೋಡ್ರಿ ಮಗ ಗೊತ್ತ ಇಲ್ರಿ, ನಾ ಮುಂದೆ ಮಂತ್ರಿ ಯಾಕ ಅನ್ನೋದು. ಯಪ್ಪ ಸಾಕ್ ಮುಸ್ರಪ್ಪ ನಿಮ್ ಹಾಳ ಪುರಾಣ. ನೋಡ್ರು ನಾನು ಹೊಲಕ್ಕ ಚರ್ಗ ಚೆಲ್ಲಕ್ ಹೋಗ್ಬೇಕು. ತಡಿ ಹುಡುಗಿ ತಡಿ, ನಾವು ನಿನ್ನಿಂದ ಬರತ್ತವ. ಅಲ್ಲಿ ತನಕ ಹಾಡ್ಕೊಂತ ಕುಣ್ಕೊಂತ ಹೋಗೋಣ. ಹಂಗಂದ್ರೆ ಬೇಗ ಹಾಡಿ ಬರು. ನಮ್ಮ ಅಪ್ಪನ ಹಾರ ಕಚ್ಚು ಅನ್ನೋ ನಾ ಕೊಟ್ಟ ಮುಗ ಬಟ್ಟ ತೆಗೆದೇನ. ಯಾರಿಗೆ ಕೊಟ್ಟಿದ್ದೆ? ನಿಂಗ ನಿನ್ನ ಅವರ ಮೇಲೆ ನಾನೇ ಮಾಡಿ ನನಗೆ ಕೊಟ್ಟಿನಂತೇಳಿ. ಜೀವನದ ಪ್ರೀತಿ ಮುಗುದೇನ, 3 ವರ್ಷದ ಪ್ರೀತಿನ 3 ದಿನದಾಗ ಮುರುದೇನ. ಬಸ ನೀನೇ ಯಾಕೆ ಕೊಟ್ಟ ಮುಗ ಬಟ್ಟ ತೆಗೆದೇನ, ಜೀವನದ ಪ್ರೀತಿ ಮುಗುದೇನ. ನಾ ಕೊಟ್ಟ ಮುಗ ಬಟ್ಟ ತೆಗೆದೇನ, ಜೀವನದ ಪ್ರೀತಿ ಮುಗುದೇನ. 3 ವರ್ಷದ ಪ್ರೀತಿನ 3 ದಿನದಾಗ ಮುರುದೇನ. 3 ವರ್ಷದ ಪ್ರೀತಿನ 3 ದಿನದಾಗ ಮುರುದೇನ. ಕೊಟ್ಟ ಮುಗ ಬಟ್ಟ ತೆಗೆದೇನ, ಜೀವನದ ಪ್ರೀತಿ ಮುಗುದೇನ. ಕುಂದೂರ ಜಾತ್ರ್ಯಾಗ ಚಿಕ್ಕಬಳ್ಳಿ ಬೇಡಿದಿ ಮಂದ್ಯಾಗ. ಕುಂದೂರ ಜಾತ್ರ್ಯಾಗ ಚಿಕ್ಕಬಳ್ಳಿ ಬೇಡಿದಿ ಮಂದ್ಯಾಗ. ಚಿಕ್ಕಬಳ್ಳಿ ಬೇಡಿದಿ ಮಂದ್ಯಾಗ ಕೊಡಸಕ ಬಂದರ ದೂರ ನಿಂತಿ. ಚಿಕ್ಕಬಳ್ಳಿ ಬೇಡಿದಿ ಮಂದ್ಯಾಗ ಕೊಡಸಕ ಬಂದರ ದೂರ ಹೋಗಿ. ಕೊಟ್ಟ
ಮುಗಬಟ್ಟ ತೆಗುದೇನ ಜೀವನದ ಪ್ರೀತಿ ಹುಗುದೇನ ಲಾ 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 ಲಾ. ಅಲ್ಲ ಇಬ್ರು ಹವರ್ರೆ ನೀವು ಯಾವ ಕೈ ಕೊಟ್ರೆ ಕೈ ಹಿಡ್ಕೊಂಡಿಲ್ಲ ನೀವು ಹಿಂದ ಗಣಸುರ್ರೆ ಬಾ ನಮ್ಮಪ್ಪ ಅಂದ ಬಾಳೆ ಹೆಣ್ಣು ಮಗು ಹೆಣ್ಣು ಮಗು ಶಬ್ಬಾಸ್ ನನ್ನ ಎಳ್ಳ ಮೈಸೆ ಚರ್ಗ ಈ ತಂಡಿಗೆ ಅಂಜೆ ಕಳ್ಳಿ ಸಾಲ ಯಾರ್ಗ ನಮ್ಮ ನೋಡ್ ದಿನ ನೀ ಹಿಂಗ ಕೊರಗ ಯಾರೇ ನೀನು ಕತ್ತೆ ಕಿರ್ಬ ಯಪ್ಪ ಪಡಿಬೇಡ ನಾನು ನಿಂಗೆ ಕ್ಯಾಚಾಗೈತೆ ಅವ್ವ ನಿನ್ ಗೋಣ ಇವ್ರು ಅದರಲ್ಲ ಬಿಡಿಸ್ಕೊಡ್ತೀನಿ ಬಾ ಅಂದ್ರಪ್ಪ ಸಿಹಿಜೇನು ಸೂಣಿ ಮಾವನ ನಾ ಬರ್ಲಿಕ್ಕಂದ್ರ ಈ ಮಕ್ಳು ಹಾಕ್ತಿದ್ರು ನಿನಗ್ ನೇನ ಏ ಮಾವ ನೀ ತಪ್ಪ ಹಾಕಬೇಡು 5 ಬೆಳಿಲಿಕ್ಕೆ ಏನ ಯಾಕ್ಲೆ ಮಕ್ಕಳ್ರಿ ಈಗ ನಾ ಒಂದ್ ಕರ್ತ ಜಾಡಿಸಿ ಹೋದ್ನಿ ಅಂದ್ರ ತುಕುಡಿ ಹಾಕಿರ್ಲಿ ನೀವ ಯಾಕರ್ಲಿ ನಾ ಯಾರು ಎಂತವ್ರಂತ ಕೇರಿಲ್ಲಿ ನಾ ಕುಂತ ಬಂದಿನ ನೀವು ವಾದ ಮಾಡ್ಕೋಬೇಡು ತುನಕ ಇವನೇ ನಾನು ಅಳಿಯ ಅಂತ ಹೇಳ್ಬಿಡು ಇಲ್ಲಿ ಕುಂತ ಜನಕ ಯಾಕಲೇ ಕೊಳಕ ಆಯ್ತಾಗಿ ಭಾಳ ಮಾತಾಡತಿಯಲ್ಲ ನಾ ಒದಿಬಾರ್ದು ಒಂದು ಒತ್ರ ನೀ ಹೊಕ್ಕಿ ಮಗನ ಭೀಮಿ ಒಳಕ ಯವ್ವ ಮಗಳ ಶಾರು ಹೇಳಿಯಪ್ಪ ನಾವ್ ಹಿಂಗ ಇಲ್ಲೇ ನಿಂದ್ರ ಈ ಮಕ್ಳು ಮಾಡ್ತಾರ ನಮ್ಮ ಬಿಸಿನೀರ್ ಜಳಕ ಹೌದಪ್ಪ ನೀ ಮೊದಲ ನಿಲ್ ನಂಗ ಗಟ್ಟಿಗೆ ಹಿಡ್ಕೊ ಯವ್ವ ನಾವ್ ಸಟ್ನ ಚರಗ ಚಲಕ್ ಹೋಗೋಣ ಬೆಳಿ ಜಳಕ ಹೋಗೋಣ ಹ್ಞೂ ಯವ್ವ ಹೋಗೋಣ ಯಪ್ಪ ಹಂಗಂದ್ರೆ ಟೈಮ್ ಭಾಳ ಆಗೈತೆ ಯವ್ವ ಅದಕ್ಕೆ ಹೋಗೋಣ ನಡೀರೆ ನಡಿ ಹಂಗಂದ್ರೆ ಹೋಗೋಣ ಏ ಮಾವ ನಿನ್ನ ಮಗಳ ಹಂತಲೇನೈತಿ ಹಂತದೇನೈತಿ ಹಂತದೇನೈತಿ ಹೌದೇ ಮಾವ ನಿನ್ನ ಮಗಳ ಹಂತಲೇನೈತಿ ಹಂತದೇನೈತಿ ಹಂತದೇನೈತಿ ಮಾವ ನಿನ್ನ ಮಗಳ ಹಂತಲೇನೈತಿ ಹಂತದೇನೈತಿ ಹಂತದೇನೈತಿ ಏ ಮಕ್ಕಳ್ಯ ನನ್ನ ಮಗಳ ಹಂತಲ್ಲಿ ಬಂಗಾರ ಬದುಕೈತಿ ಬಂಗಾರ ಬದುಕೈತಿ ಬಂಗಾರ ಬದುಕೈತಿ ಏ ಮಾವ ಆ ಬಂಗಾರ ಪದಕ ನಮಗೆ ಈಗ ಬೇಕಾಗಿ ನೀವು ಕೊಡ್ಲಿಕ್ಕಂದ್ರೆ ನಾವು ಬೇಡೋದಿಲ್ಲ ಮಾವ ಬೇಡೋದಿಲ್ಲ ಆ ಪದಕ ನಾ ನಿಮಗೆ ಕೊಡೋದಿಲ್ಲ ನಾ ಕೊಡೋದಿಲ್ಲ ನಾ ಕೊಡೋದಿಲ್ಲ ಬಿಡುದಿಲ್ಲ ಅಂದ್ರೆ ನಾವು ಕೊಡಂಗಿಲ್ಲ ನಾವು ತೋರ್ಸಂಗಿಲ್ಲ ಕೊಡೋದಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ ಕೊಡಂಗಿಲ್ಲ ನಾವು ತೋರ್ಸಂಗಿಲ್ಲ ನಿನ್ನ ಮಗ ಸೋಲ್ಸದ ಬಿಡೋದಿಲ್ಲ ನೀನಾಗೆ ನಮಗ ಸೋಲ್ಬೇಕ ಕೊಡೋದಿಲ್ಲ ನಾವು ಕೊಡೋದಿಲ್ಲ ಏನಾಗ್ತೀಯ ಹೋಗಲಿ ಯಪ್ಪ ಹೋಗೋಣ ಮನೆಗಿನ ಹಾ ಬೇಡವಾ ಏನ್ ಮಾಡ್ತೀನಿ ನೋಡುವ ಚರಗ ಚಲಕ್ ಹೋಗಿ ನಡಿಬೇ ಅದಕ್ಕೆ ಹೋಗೋಣ ನಡಿ ಬಾ ಹೋಗೋಣ ಮನೆಗೆ ಮಾಮ ಏ ಶಾರುವ ನೀವು ಹೋದ್ಮೇಲೆ ನಾ ಏನು ಮಾಡ್ಲಿ ಒಬ್ಬ ಇಲ್ಲ ಅವ್ನು ದುಡಿ ನಾನು ಬರ್ತಾನೆ ನಡಿ ಮತ್ತ ಒಲ್ಲಪ್ಪ ನೀವಿಬ್ರು ಜತ್ ಹಾಕಿರಿ ಅಲ್ಲೇ ಹೋಯ್ಕೋತ್ ನಿಂದ್ರಿ ನಾ ಮಾತ್ರ ಮನೆಗೆ ಹೋಗ್ತೀನಿ ತಡ್ರಿ ಅಜ್ಜವ್ರ ತಡೀರಿ ಯವ್ವ ಮಗಳ ಅಜ್ಜರ ಅಂದ್ರ ಹಾಕ್ತೀನಿ ಮಗನ ನಿನಗ ಒಂದ್ ಗಾಚ ಯಾಕ್ಲೆ ಹುಡ್ಕಾಡ್ಲಿ ಮಾರಿ ಅವನ ನಾನೇನ್ ಕಣ್ಣಿ ಮುದುಕರಂಕಂತನು ಅಲ್ಲಿ ನಾಳೆ ಮುಂಬೈನವ್ರು 300 ರೇಖೆ ಆಟ ಹಚ್ಚೆ ನನಗೆ ಹೆಣ್ಣು ಕೊಡಕ್ ಬರತ್ತಾರ ಅಂತಾರಾಗ ನೀ ನನಗ್ ಮುತ್ತೆ ಅಂತೀಯ ಕತ್ತೆ ಹಳೆ ಕತ್ತೆ ನಾಳೆ ನೀವು ನಮ್ಮ ಮನೆಗೆ ಯಾವತ್ತಾಗ ಬಂದಿಂದ್ರಿ
ಅಂದ್ರ ಗೋರ್ತಕತ್ ನಾ ಯಾರು ಎಂತವನು ಅಂತ ಯವ್ವ ಮಗಳ ನಡಿವ ನಡಿ ಇವ್ಕರ್ ನಿಂಬಲ್ಲಿ ಅಂತ ಮಾತ ನಡಿಯ ನೀ ಮೌನ ಏ ಶಾರು ತಡಿ ಎದಕ್ ಬರ್ತೀನಿ ನೀನು ಏ ಅವನ ಜೊತೆ ನಿಂದ್ರ ಇನ್ನೊಂದು ತಾಸು ಮಾಮ ಬಾಯ್ ಯಪ್ಪ ರುಬಕಾಯಿ ಮಗಳು ನನ್ನ ನೋಡಿ ಹತ್ತೈತಿ ನಿನಗ ಚಳಿ ಚಳಿ ನಿನ್ನ ಕೊಡ್ಸಾತೆ ನಾ ಕೈಯಲ್ಲಿ ಬಳ್ಳಿ ನೀ ಮೊದಲ ಜನ್ಮದ ಹೊಳ್ಳಿ ನಾ ನೋಡಿಲ್ಲ ನಿನ್ನ ಹೊಳ್ಳಿ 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 ನನಗನ್ನ ಬ್ಯಾಡೋ ನೀ ಅನ್ನ ಬ್ಯಾಡೋ ಬೆಳಗಾವಿ ಅಗ್ರಕ್ಕೆ ಸಣ್ಣ ಹಳ್ಳಿ ನನಗನ್ನ ಬ್ಯಾಡೋ ಅನ್ನ ಬ್ಯಾಡೋ ನೀ ಹೊಳ್ಳಿ ಬೆಳಗಾವಿ ಅಗ್ರಕ್ಕೆ ಸಣ್ಣ ಹಳ್ಳಿ ಯಪ್ಪ ಬಾ ಯವ್ವ ನಡಿ ಬೇ ಮದ ನಡಿ ಏ ಶಾರು ನಿಲ್ಲಿ ನಾನು ನಿನ್ನ ಅತ್ತಿ ಹೊಲ ಕಾಯ್ತಿ ಬರ್ತಾ ನಮ್ಮ ಸೌಕಾರ ಹೊಸ ಕಾರ ಅಲ್ಲಿ ಬೇಡ ಹುಡುಗಿ ಹತ್ತು ಬಣ್ಣನ ಕಾರ